ನಮಸ್ಕಾರ. ಪ್ರಸಿದ್ಧ ಕವಯತ್ರಿ KP ಮಹಾದೇವಿ ಅವರ ಆರಂಭ ಎನ್ನುವ ಕವನ ಸಂಕಲನದಿಂದ ಒಂದು ಕವಿತೆಯನ್ನು ಓದ್ತಾ ಇದ್ದೀನಿ. ಕವಿತೆಯ ಶೀರ್ಷಿಕೆ ಅವಳು. ಅವಳು ಪಡುವಣದ ಕೆಮ್ಮುಗಿಲಿನೊಳಗಿಂದ ಸರಸರನೆ ಸೂರ್ಯ ಜಾರುವಾಗಲೇ ಇವಳಿಲ್ಲಿ ಎಚ್ಚೆತ್ತು ಚುರುಕಾಗುತ್ತಾಳೆ. ಎಲ್ಲ ಅಡ್ಡ ದಿಡ್ಡಿಗಳನ್ನು ಒಪ್ಪಗೊಳಿಸಿ ಹೊರಗೆ ಮೊಬ್ಬು ಕವಿಯತೊಡಗಿದಂತೆ ಅವಳ ಕಣ್ಣೊಳಗೆ ದೀಪಗಳು ಬೆಳಗತೊಡಗುತ್ತವೆ. ಮೊಬ್ಬು ದಟ್ಟವಾಗಿ ರಾತ್ರಿ ವ್ಯಾಪಿಸುವಾಗ ನಸುಕಿನಿಂದ ರಾತ್ರಿಯವರೆಗಿನ ಅವಳ ಬಡಿದಾಟಕ್ಕೆ ಮನೆಯ ಕೋಣೆಯೊಳಗೆಲ್ಲ ತೃಪ್ತಿ ಸುಖದ ಉಸಿರಾಟದ ಮೊಹರೊತ್ತಿ ಎಲ್ಲರೂ ಗಾಢ ನಿದ್ರೆಗಿಳಿದಿರುವಾಗ ಇವಳು ಮಲಗಿದ್ದಲ್ಲಿಂದಲೇ ಕಿಟಕಿಯ ಸಣ್ಣ ಸಣ್ಣ ಸರಳೊಳಗಿಂದ ಮೆಲ್ಲಗೆ ಹೊರಗಿಳಿಯುತ್ತಾಳೆ. ತುಂಬು ಚಂದಿರ ನಡು ಬಾನಿಗೇರುವ ಹೊತ್ತು ಅಂಗಳದಲ್ಲಿನ ಅವಳದೇ ರಂಗೋಲಿ ನೋಡಿ ನಸುನಕ್ಕು ಒಂದೊಂದೇ ಮೆಟ್ಟಿಲು ಕೆಳಗಿಳಿದು ಊರ ಹೆಬ್ಬಾಗಿಲು ದಾಟಿ ಗಡಿ ಗದ್ದಲ ಮೀರಿ ನೆಟ್ಟನೆಯ ಹಾದಿ ಹಿಡಿದು ವಿಶಾಲ ಬಯಲಿಗೆ ಬಂದು ಕತ್ತೆತ್ತಿ ನೋಡಿದರೆ ಅಬ್ಬಾ, ಅದೆಷ್ಟು ನಕ್ಷತ್ರಗಳು! ಥೇಟು ಅದೇ ಹೊಳಪು, ಅಷ್ಟೇ ಎತ್ತರ ಮತ್ತದೇ ಗಂಭೀರ. ಜಾವ ಕಟ್ಟಿ ಕಲ್ಲು ಕರಗುವ ಸಮಯ ಹಾಗೆ ಹೊರಳಿ ಹೊಳೆದಂಡೆಗೆ ಹೆಜ್ಜೆ ಇಟ್ಟರೆ ಆಹಾ, ನೋವೇ ಇಲ್ಲ ದಣಿದ ಪಾದಗಳಲ್ಲಿ. ಧ್ಯಾನದೊಳಗೆ ಲೀನವಾದಂತೆ ಹರಿವ ಹೊಳೆ, ದಡದ ಗಿಡಗಳ ಹೂ ಎಲೆ ಚಿಗುರ ಹೊಳಪನ್ನು ಕಣ್ಣು ಕೆನ್ನೆಗಳಿಗೆಲ್ಲ ಒತ್ತಿಕೊಂಡು ವನದ ಗಂಧವನ್ನೆಲ್ಲ ಹೊತ್ತು ತಂದು ಮೈಯಡರುವ ತಂಗಾಳಿಯ ಎದೆಗಪ್ಪಿಕೊಂಡರೆ ಥೇಟು ಅದೇ ಅಂಥದೇ ಭರವಸೆ. ಬೆಳ್ಳಿ ಮೂಡಿ ಬೆಳಕಾಗಿ ಒಳಜೀವಕ್ಕೆ ಜೀವ ತುಂಬುವ ಸಿರಿಕಾಲ ಸರಿವ ಹೊತ್ತು ಇವಳೆದ್ದು ಹೊರಡುವಳು. ಮತ್ತೊಮ್ಮೆ ನೋಡುವಳು ಆಕಾಶ, ನಕ್ಷತ್ರ, ಬೆಟ್ಟ, ಹೊಳೆ, ಗಿಡ, ಚಿಗುರು, ಬೆಳಕು. ಹಾಗೆ ಎತ್ತರ, ಹೊಳಪು, ಭರವಸೆ ಎಲ್ಲವನು ತುಂಬಿಕೊಳ್ಳುವಳು. ಕಳೆದ ಇಡೀ ಹಗಲ ಅಲ್ಲೇ ಬಿಡುವಳು ಮತ್ತೊಂದು ಇರುಳ. ಕನವರಿಸುತ್ತಾ ಕಿಟಕಿಯ ಸರಳ ನುಸುಳಿ ಒಳಬರುವಳು ರಂಗೋಲಿ ಬಟ್ಟಲ ಹಿಡಿದು. ಎಲ್ಲವನ್ನೂ ತುಂಬಿಕೊಳ್ಳುವಳು. ಕಳೆದ ಇಡೀ ಹಗಲ ಅಲ್ಲೇ ಬಿಡುವಳು ಮತ್ತೊಂದು ಇರುಳ. ಕನವರಿಸುತ್ತಾ ಕಿಟಕಿಯ ಸರಳ ನುಸುಳಿ ಒಳಬರುವಳು ರಂಗೋಲಿ ಬಟ್ಟಲ ಹಿಡಿದು. ಧನ್ಯವಾದಗಳು.